ದೇವ ಭಾವಮ ತುಂಬಿ ಒಡಲೊಳಗೆ ಬಾಳುತ್ತಿರು, ದೇವ ಭಾವಮ ತುಂಬಿ ಒಡಲೊಳಗೆ ಬಾಳುತ್ತಿರು, ದೇಹ ಭಾವಮ ತೊರೆದು ಒಡಲಡಿಯೋಳು, ದೇವ ಭಾವಮ ತುಂಬಿ ಒಡಲೊಳಗೆ ಬಾಳುತ್ತಿರು, ದೇಹ ಭಾವವ ತೊರೆದು ಒಡಲಡಿಯೋಳು, ದೇವ ಭಾವವ ತುಂಬಿ ಒಡಲೊಳಗೆ ಬಾಳುತ್ತಿರು, ಬೊಮ್ಮ ಭಾವವು ಬರದು ಅಮ್ಮ ಭಾವವು ಬಹುದೇ, ಬೊಮ್ಮ ಭಾವವು ಬರದು ಅಮ್ಮ ಭಾವವು ಬಹುದೇ, ನಮ್ಮೆಲ್ಲ ಭಾವಗಳ ಅರಿತು ಬದುಕು, ಬೊಮ್ಮ ಭಾವವು ಬರದು ಅಮ್ಮ ಭಾವವು ಬಹುದೇ, ನಮ್ಮೆಲ್ಲ ಭಾವಗಳ ಅರಿತು ಬದುಕು, ಕಮ್ಮಟವ್ಯಂದರಿತು ನರ ಪ್ರಾಣಿ ಕೂಡುವುದು, ಸಮ್ಮತಿಯೇ ಸರಿದಾರಿ ಬೊಮ್ಮ ಕಾಣೋ, ಕಮ್ಮಟವೆಂದರಿತು ನರ ಪ್ರಾಣಿ ಕೂಡುವುದು, ಸಮ್ಮತಿಯೇ ಸರಿದಾರಿ ಬೊಮ್ಮ ಕಾಣೋ, ದೇವ ಭಾವವ ತುಂಬಿ ಒಡಲೊಳಗೆ ಬಾಳು, ದೇಹ ಭಾವವ ತೊರೆದು ಒಡಲಡಿಯೋಳು, ದೇವ ಭಾವವ ತುಂಬಿ ಒಡಲೊಳಗೆ ಬಾಳುತ್ತಿರು, ಕಾಡೊಮ್ಮೆ ನಾಡೊಮ್ಮೆ ಭೇದವಿಲ್ಲವೋ ಜಗದಿ, ಕಾಡೊಮ್ಮೆ ನಾಡೊಮ್ಮೆ ಭೇದವಿಲ್ಲವೋ ಜಗದಿ, ಬಾಡುತ್ತಿಹುದು ಜೀವ ಭಾವವಿಲ್ಲದೆ ಬಳಲಿ, ಬಾಡುತ್ತಿಹುದು ಜೀವ ಭಾವವಿಲ್ಲದೆ ಬಳಲಿ, ಆಡುತ್ತಲಿ ಈ ಜಗದಿ ನಗುವ ಭಾವದಿ ಮರೆತು, ಆಡುತ್ತಲಿ ಈ ಜಗದಿ ನಗು ಭಾವದಿ ಮೈ ಮರೆತು, ಪಡೆದಷ್ಟ ನೀಡುವನು ಐಸಿರಿಯ ಕನಕ ಕೇಶವನು, ಪಡೆದಷ್ಟ ನೀಡುವನು ಐಸಿರಿಯ ಕನಕ ಕೇಶವನು, ದೇವ ಭಾವವ ತುಂಬಿ ಒಡಲೊಳಗೆ ಬಾಳುತ್ತಿರು, ದೇಹ ಭಾವವ ತೊರೆದು ಒಡಲಡಿಯೋಳು, ದೇಹ ಭಾವವ ತೊರೆದು ಒಡಲಡಿಯೋಳು.
ಭಾವವ ತುಂಬಿ ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಸ್ಮಹಿ ಶಮೋದಮಸ್ತಪಃ ಶೌಚಂ ಕ್ಷಾಂತಿರಾರ್ಜವಮೇವ ಚ ಜ್ಞಾನಂ ವಿಜ್ಞಾನಮಾಸ್ತಿಕ್ಯಂ ಬ್ರಹ್ಮಕರ್ಮಸ್ವಭಾವಜಂ ಶೌರ್ಯಂ ತೇಜೋ ಧೃತಿರ್ದಾಕ್ಷ್ಯಂ ಯುದ್ಧೇ ಚಾಪ್ಯಪಲಾಯನಂ ದಾನಮೀಶ್ವರಭಾವಶ್ಚ ಕ್ಷಾತ್ರಂ ಕರ್ಮಸ್ವಭಾವಜಂ ಕೃಷಿ ಗೌರಕ್ಷ ವಾಣಿಜ್ಯಂ ವೈಶ್ಯಕರ್ಮಸ್ವಭಾವಜಂ ಪರಿಚರ್ಯಾತ್ಮಕಂ ಕರ್ಮ ಶೂದ್ರಸ್ಯಾಪಿ ಸ್ವಭಾವಜಂ ಅಂಬತ್ವಾಮನುಸಂದದಾಮಿ ಭಗವದ್ಗೀತೆ ಭವದ್ವೇಷು. ಇದುವರೆಗೆ ನಾವು ಭಗವದ್ಗೀತಾ ಜ್ಞಾನ ಅಭ್ಯಾಸದ, ಇನ್ನು ಕರ್ಮ ಅಭ್ಯಾಸವು ಆರಂಭವಾಗಿಯೇ ಇಲ್ಲ, ಜ್ಞಾನಾಭ್ಯಾಸದಲ್ಲಿಯೇ ಇದ್ದೇವೆ. ಮೊದಲು ಜ್ಞಾನವನ್ನು ಪಡೆದುಕೊಂಡ ನಂತರದಲ್ಲಿ ಕರ್ಮೋದ್ಯುಕ್ತವಾಗುವುದಕ್ಕೆ ಸರಿಯಾದ ಮಾರ್ಗವನ್ನು ತಿಳಿಯುವ ಕಾರಣದಿಂದ ಆಧ್ಯಾತ್ಮ ಕರ್ಮಗಳ ಪ್ರವೇಶವನ್ನೇ ಎದುರು ನೋಡುತ್ತಾ ಇದುವರೆಗೂ 15ನೇ ಅಧ್ಯಾಯದಿಂದ ಆರಂಭಿಸಿ ಮೊದಲ 6 ಅಧ್ಯಾಯಗಳಲ್ಲಿ ವ್ಯಷ್ಟಿ ರೂಪದಲ್ಲಿ ಪರಮಾತ್ಮನ ಈ ಬ್ರಹ್ಮವಿದ್ಯೆಯನ್ನು ತಿಳಿದುಕೊಳ್ಳುತ್ತಾ 7ರಿಂದ 13 ಅಧ್ಯಾಯಗಳವರೆಗೆ ಪರಮಾತ್ಮನ ಅಸ್ತಿತ್ವ, ಯೋಗ ಸಿದ್ಧಿಗಳು, ಸೂಕ್ಷ್ಮ ಶರೀರ ಹಾಗೂ ಪರಲೋಕಗಳು ಈ ವಿಷಯವಾಗಿ ತಿಳಿದುಕೊಳ್ಳುತ್ತಾ ಜ್ಞಾನ ವಿಜ್ಞಾನ ಯೋಗವನ್ನು ಆರಂಭಿಸಿ ಅಕ್ಷರ ಪರಬ್ರಹ್ಮ ಯೋಗವನ್ನು ಪ್ರವೇಶ ಮಾಡಿದ್ದೇವೆ. ಅರ್ಜುನನ ಪ್ರಶ್ನೆ ಆರಂಭದಲ್ಲಿಯೇ ಹಿಂದಿನ ಅಧ್ಯಾಯದಲ್ಲಿ ಕೊನೆಯ ಶ್ಲೋಕದಲ್ಲಿ ಹೇಳಿದ ವಿಷಯಗಳನ್ನು ಕೇಳುವುದರಿಂದ ಅಧಿಭೂತ, ಅಧಿದೈವ, ಆಧ್ಯಾತ್ಮಿಕ, ಅಧಿಯಜ್ಞ ಎಂಬ ಪದಗಳನ್ನು ಹೇಳಿದೆಯಲ್ಲ ಹೇ ಕೃಷ್ಣ ಪರಮಾತ್ಮ, ಇದು ಅತ್ಯಂತ ಸೂಕ್ಷ್ಮವಾಗಿರುವಂತಹ ವಿಷಯಗಳನ್ನು ಒಳಗೊಂಡಿದೆ, ನನಗೆ ಇದನ್ನು ಬಿಡಿಸಿ ಹೇಳು ಎಂಬುದಾಗಿ ಪ್ರಶ್ನೆ ಹಾಕುತ್ತಾನೆ. ಪರಮಾತ್ಮನು ಜ್ಞಾನ ವಿಜ್ಞಾನ ಯೋಗವನ್ನು ಪ್ರತಿಯೊಂದು ದೇಹದ ಅಂತರಂಗದಲ್ಲಿರುವಂತಹ ಸೂಕ್ಷ್ಮ ಹಾಗೂ ಕಾರಣ ಶರೀರಗಳ ಸ್ವಭಾವವನ್ನು, ಅಂತರಂಗದ ಪದಾರ್ಥಗಳ ಸಹಜವಾದ ಕರ್ಮ ಫಲಗಳನ್ನು ವಿಶ್ಲೇಷಣೆ ಮಾಡುತ್ತಾ ಅರ್ಜುನನಿಗೆ ಉತ್ತರವಾಗಿ ಸ್ವಭಾವವೆಂದು ಅಧಿಭೂತ, ಅಧಿದೈವ, ಅಧಿಯಜ್ಞಗಳನ್ನು ತಿಳಿದುಕೊಳ್ಳುವುದಕ್ಕೆ ಆಧ್ಯಾತ್ಮ ಕರ್ಮಗಳ ಪ್ರವೇಶವನ್ನು ಮಾಡುವುದಕ್ಕೆ ಪ್ರತಿಯೊಂದು ಪ್ರಾಣಿಯು ಸ್ವಭಾವವೆಂಬುದನ್ನು ತಿಳಿದುಕೊಳ್ಳಬೇಕು ಅರ್ಜುನ. ಅಕ್ಷರಂ ಬ್ರಹ್ಮಪರಮಂ ಸ್ವಭಾವೋ ಅಧ್ಯಾತ್ಮಮುಚ್ಯತೆ ಭೂತಭಾವೋದ್ಭವಕರೋ ವಿಸರ್ಗ ಕರ್ಮ ಸಂಹಿತಃ ಅಧಿಭೂತಂ ಕ್ಷರೋಭಾವವ ಅಧಿಭೂತಂ ಕ್ಷರೋಭಾವ ಪುರುಷಶ್ಚಾಧಿದೈವತಂ ಅಧಿಯಜ್ಞೋ ಅಹಮೇವಾತ್ರ ದೇಹೇ ದೇಹಭೃತಾಂ ವರ. ಅರ್ಜುನನೇ,
ಅಧಿಭೂತ ಅಧಿದೈವ ಅಧಿಯಜ್ಞಗಳನ್ನು ತಿಳಿದುಕೊಳ್ಳುವ ಮೊದಲು ಎಂದಿಗೂ ನಾಶವಿಲ್ಲದೆ ಉತ್ಕೃಷ್ಟವಾದ ವಸ್ತುವಾಗಿರುವಂತಹ ಈ ಪುರುಷನನ್ನು, ಬ್ರಹ್ಮನನ್ನು, ಪರಬ್ರಹ್ಮನನ್ನು, ಪರಮ ಪುರುಷನನ್ನು ತಿಳಿದುಕೊಳ್ಳಬೇಕು. ಅದರ ಸ್ವಭಾವವೇ ಅಧ್ಯಾತ್ಮ. ದೇಹದ ಸ್ವಭಾವ ಅಧ್ಯಾತ್ಮವಲ್ಲ. ದೇಹ ಕ್ಷರವಾಗುವಂಥದ್ದು, ನಾಶವುಳ್ಳದ್ದು. ಮೃತ್ಯು ಲೋಕದಲ್ಲಿ ದೇಹವು ಪಡೆದುಕೊಂಡ ಒಡನೆಯೇ ಅದರ ಅಂತ್ಯವು ನಿರ್ದಿಷ್ಟವಾಗಿ ಸದಾಕಾಲವು ಮೃತ್ಯುವಶವಾಗಲು ಪ್ರಯತ್ನ ಪಡುತ್ತಲೇ ಇರುತ್ತದೆ. ಅಂತಹ ದೇಹವನ್ನು ಹುಟ್ಟಿನಿಂದಲೇ ಧರಿಸಿ ಬರುವ ಪ್ರತಿಯೊಂದು ಜೀವಾತ್ಮನು ತಿಳಿದುಕೊಳ್ಳಬೇಕಾದ ಮೊದಲ ವಿಷಯವೆಂದರೆ ಅಧಿಭೂತಂ ಕ್ಷರೋಭಾವ. ಈ ದೇಹವೆಂಬುದನ್ನು ಧರಿಸುವುದರಿಂದ ಈ ಜೀವಾತ್ಮನಿಗೆ ಕ್ಷರೋಭಾವವು, ನಾಶವುಳ್ಳ ಭಾವವು, ಮೃತ್ಯುವಿನ ಭಾವವು ಸದಾ ಬೆನ್ನ ಹಿಂದೆ ಇದ್ದೇ ಇರುತ್ತದೆ, ಇರಲೇಬೇಕು. ಈ ಮೃತ್ಯುಭಾವವನ್ನು ದೇಹಕ್ಕಾಗಿ ನೀನು ಹೊಂದಿದರೆ ಆಗ ಈ ದೇಹದ ಬಗ್ಗೆ ನಿನಗೆ ಯಾವುದೇ ರೀತಿಯ ಮೋಹಗಳು ಉಂಟಾಗುವುದಿಲ್ಲ. ಅಂತಕಾಲದಲ್ಲಿಯೂ ಈ ದೇಹದ ಸ್ಮರಣೆಯನ್ನು ಮಾಡದೆ ಅದು ಎಂದಿದ್ದರೂ ಒಂದು ದಿವಸ ಮೃತ್ಯುವಶವಾಗುವುದೆಂಬುದನ್ನು ತಿಳಿದು ದೇವಭಾವದಿಂದಲೇ ಈ ದೇಹವನ್ನು ತ್ಯಾಗ ಮಾಡುತ್ತೀಯೇ? ಅಂತಕಾಲೇ ಚ ಮಾಮೇವ ಸ್ಮರನ್. ಮಾಮೇವ ಎಂದರೆ ಪರಮಪುರುಷ. ಆ ಪರಮಪುರುಷ ಮತ್ತು ಪುರುಷರನ್ನು ನೆನೆಯುತ್ತಾ ಸದಾಕಾಲವೂ ಅವರ ಭಾವವನ್ನೇ ಹೊಂದುತ್ತಾ ಈ ದೇಹವನ್ನು ಧರಿಸಿರುವ ಪ್ರತಿಯೊಂದು ಜೀವಾತ್ಮನು ಸೂಕ್ಷ್ಮ ಶರೀರಿಯಾಗಿ, ದೇಹದೊಳಗಿನ ದೇಹಿಯಾಗಿ, ಅಂತ್ಯಕಾಲದಲ್ಲಿಯೂ ಪರಮಾತ್ಮನ ಭಾವದಿಂದಲೇ, ಪರಮಾತ್ಮ ಸ್ಮರಣೆಯಿಂದಲೇ ಈ ನಶ್ವರವಾಗಿರುವಂತಹ ದೇಹವನ್ನು ತ್ಯಾಗ ಮಾಡುತ್ತಾನೆ. ಅದನ್ನೇ ಸಾವು ಎಂಬುದಾಗಿ ತಿಳಿದುಕೊಳ್ಳಬೇಕು ಅರ್ಜುನ. ದೇಹದ ಸಾವು ಹುಟ್ಟಿನಿಂದಲೇ ನಿರ್ಧಾರವಾಗಿರುತ್ತದೆ ಎಂಬುದಾಗಿ ದೇಹಕ್ಕೂ ಮತ್ತು ದೇಹದ ಒಳಗಿನ ಪುರುಷನಿಗೂ, ಪುರುಷನು ಧರಿಸಿರುವಂತಹ ಕಾರಣ ಸೂಕ್ಷ್ಮ ಶರೀರಗಳಿಗೂ ದೇಹಿಯಾಗಿ ಈ ಕ್ಷರಭಾವವು ಅನ್ವಯವಾಗುವುದಿಲ್ಲ. ಅವನು ಅಕ್ಷರನು. ಅಕ್ಷರಂ ಬ್ರಹ್ಮ ಪರಮಂ. ಆ ಬ್ರಹ್ಮನೆಂಬುವನು, ಪುರುಷನೆಂಬುವನು, ಆತ್ಮನೆಂಬುವನು ಪ್ರತಿಯೊಂದು ದೇಹದೊಳಗೂ ದೇಹವನ್ನು, ಭೌತಿಕ ದೇಹವನ್ನು ಧರಿಸುವ ಮೂಲಕ ಭೂತಭಾವೋದ್ಭವಕರೋ. ಭೂತವಾಗಿ ಭೌತಿಕ ಶರೀರವನ್ನು ಧರಿಸಿ ಭೌತಿಕ ಶರೀರದ ಭಾವದಲ್ಲಿಯೇ ಇದ್ದು ಬಿಡುತ್ತಾನೆ. ಈ ಭೌತಿಕ ಶರೀರವನ್ನು ನಾನೇ ಧರಿಸಿದ್ದೇನೆ ಎಂಬುದನ್ನು ಮರೆತುಬಿಟ್ಟು ದೇಹಭಾವವನ್ನೇ ಹೊಂದುವಂತಹ ಪ್ರತಿಯೊಂದು ಪ್ರಾಣಿಯು ಸ್ವಭಾವತಃ, ಸ್ವಭಾವವೆಂಬುದು ಹುಟ್ಟಿನಿಂದಲೇ ನಿರ್ಧಾರವಾಗಿ ಹೋಗಿರುತ್ತದೆ. ಇದನ್ನು ಸ್ವಭಾವಜನ್ಯ ಮತ್ತು ಸ್ವಭಾವ ಅಧ್ಯಾತ್ಮ ಮುಚ್ಚತೆ ಎಂಬುದನ್ನು ಪರಮಾತ್ಮನು, ಪರಮಾತ್ಮ ಆತ್ಮರಿಂದ ಬಂದಂತಹ ಸ್ವಭಾವವನ್ನು ಅಧ್ಯಾತ್ಮ ಎಂಬುದಾಗಿ ಹೇಳುತ್ತಾನೆ. ಮತ್ತು ಲೌಕಿಕ ಪ್ರಪಂಚದಲ್ಲಿ ನಾವು ಕಾಣುತ್ತಿರುವ ಸಕಲ ಪ್ರಾಣಿಗಳ ಸ್ವಭಾವವನ್ನು ನಾಲ್ಕು ವಿಧಗಳಿಂದಲೂ, ಬುದ್ಧಿಯಿಂದಲೂ ಜನಿತವಾಗಿರುತ್ತದೆ, ಜನ್ಯವಾಗುತ್ತದೆ ಎಂಬುದನ್ನು 18ನೇ ಅಧ್ಯಾಯದಲ್ಲಿ ಪರಮಾತ್ಮನು ತಿಳಿಸಿಕೊಡುತ್ತಾ ಪ್ರತಿಯೊಂದು ಹುಟ್ಟಿನಿಂದಲೂ ಸ್ವಭಾವಗಳನ್ನು ವರ್ಣಿಸುತ್ತಾನೆ. ಸ್ವಭಾವಜಂ, ಹುಟ್ಟಿನಿಂದ ಉಂಟಾಗುವಂತಹ ಸ್ವಭಾವ 18ನೇ ಅಧ್ಯಾಯ. ಶಮೋ ದಮಃ
ತಪ ಶೌಚಂ ಶಾಂತಿ ರಾಜ್ಯವ ಮೇವಚ ಜ್ಞಾನಂ ವಿಜ್ಞಾನಂ ಆಸ್ತಿಕ್ಯಂ ಬ್ರಹ್ಮಕರ್ಮ ಸ್ವಭಾವಚಂ. ಬ್ರಹ್ಮಕರ್ಮಗಳು ಅದು ಹುಟ್ಟಿನಿಂದಲೇ ಬಂದುಬಿಡುತ್ತದೆ. ಅವುಗಳೆಲ್ಲವೂ ಶಮ ದಮ ತಪಸ್ಸು ಶೌಚ ಕ್ಷಾಂತಿ ಆರ್ಜವಂ ಜ್ಞಾನಂ ವಿಜ್ಞಾನಂ ಆಸ್ತಿಕ್ಯಂ. ಬಹಳ ಪ್ರಮುಖವಾದಂತಹ ಪದ ಆಸ್ತಿಕ್ಯಂ. ಆಸ್ತಿಕ್ಯಂ ಅಂದರೆ ಪ್ರತಿ ಶರೀರದಲ್ಲಿಯೂ ನಾನು ನಾನು ಎಂಬುದಾಗಿ ಯಾವ ವ್ಯಕ್ತಿಯು ತಿಳಿಯುತ್ತಾನೆಯೋ ಆ ನಾನು ಬ್ರಹ್ಮನಲ್ಲದೆ ಬೇರೆ ಅಲ್ಲ. ಆ ಬ್ರಹ್ಮನಿಂದ ಉಂಟಾಗುತ್ತಿರುವಂತಹ ಧಾರಣೆ ಮಾಡಲ್ಪಟ್ಟಿರುವಂತಹ ಈ ಶರೀರವು ಭೌತಿಕ ಶರೀರವು ಹುಟ್ಟಿನಿಂದಲೇ ಸ್ವಭಾವವನ್ನು ಬುದ್ಧಿಯೋಗದಿಂದ ಹುಟ್ಟು ಹಾಕುತ್ತಿರುತ್ತದೆ. ಸೊ ಹುಟ್ಟಿನಿಂದಲೇ ನಿರ್ಧಾರವಾಗುವ ಸ್ವಭಾವವನ್ನು ಬುದ್ಧಿಶಕ್ತಿಯ ಆಕರದಿಂದ ಆಶ್ರಯದಿಂದ ಗಮನಿಸಿದಾಗ ಮೂರು ಗುಣಗಳು ಎದ್ದು ಕಾಣುತ್ತದೆ. ಸಾತ್ವಿಕ ರಾಜಸಿಕ ತಾಮಸಿಕ ಎಂಬ ಮೂರು ಗುಣಗಳು ಬುದ್ಧಿಯ ಕಾರಣದಿಂದ ತಿಳಿದು ಬರುತ್ತದೆ. ಅಂತಹ ಬುದ್ಧಿಯು ಬ್ರಹ್ಮನಲ್ಲಿ ಆಸಕ್ತಿಯನ್ನು ಹೊಂದಿದಾಗ ಅದು ಅಧ್ಯಾತ್ಮವೆನಿಸುತ್ತದೆ, ಬ್ರಹ್ಮಕರ್ಮಗಳು ಉಂಟಾಗುತ್ತದೆ. ಇಲ್ಲವಾದರೆ ಸಾತ್ವಿಕ ಸ್ವಭಾವದ ಈ ಗುಣಕರ್ಮಗಳು ಶಮೋ ದಮಸ್ತಪ ಶೌಚಂ ಕ್ಷಾಂತಿ ರಾಜ್ಯವಮೇವಚ ಜ್ಞಾನಂ ವಿಜ್ಞಾನಂ ಆಸ್ತಿಕ್ಯಂ. ತನ್ನಲ್ಲಿ ತನಗೆ ನಂಬಿಕೆ ಇರುವುದನ್ನೇ ಆಸ್ತಿಕ್ಯ ಎಂಬುದಾಗಿ ಇಲ್ಲಿ ಪರಮಾತ್ಮನು ಹೇಳುತ್ತಲಿದ್ದಾನೆ. ತನ್ನ ದೇಹದಲ್ಲಿಯೇ ತಾನೇ ಇರುವುದಾಗಿ ತನ್ನನ್ನೇ ತಾನು ನಂಬಬೇಕಾಗಿ ಯಾವ ವ್ಯಕ್ತಿಯು ಎಣಿಸುತ್ತಾನೆಯೋ ಅವನು ಆಸ್ತಿಕ್ಯ ಗುಣವನ್ನು ಹುಟ್ಟಿನಿಂದಲೇ ಪಡೆದುಕೊಳ್ಳುತ್ತಾನೆ. ಈ ರೀತಿಯ ಆಸ್ತಿಕ್ಯ ಗುಣವನ್ನು ಹೊಂದಿರುವಂತಹ ವ್ಯಕ್ತಿಯು ಶಮದಮ ತಪಾದಿಗಳನ್ನು ಆಚರಿಸುತ್ತಾನೆ, ಅಭ್ಯಾಸ ಮಾಡುತ್ತಾನೆ. ಅಂತಹ ಕರ್ಮಗಳನ್ನು ಬ್ರಹ್ಮಕರ್ಮ ಎಂಬುದಾಗಿ ಪರಮಾತ್ಮನು ಹೇಳುತ್ತಾ ಸಾತ್ವಿಕ ಸ್ವಭಾವದ ಎಲ್ಲ ಕರ್ಮಗಳು ಬ್ರಹ್ಮಕರ್ಮಗಳಾಗಿರುತ್ತದೆ ಅರ್ಜುನ. ಅದು ಅಧ್ಯಾತ್ಮ ಸ್ವಭಾವವಾಗಿ ಆಧ್ಯಾತ್ಮ ಕರ್ಮಗಳಾಗಿರುತ್ತದೆ ಎಂಬುದಾಗಿ ಅಕ್ಷರಂ ಬ್ರಹ್ಮಪರಮಂ ಸ್ವಭಾವೋ ಅಧ್ಯಾತ್ಮ ಮುಚ್ಚ್ಯತೆ ಎಂದು ತಿಳಿಸುತ್ತಲಿದ್ದಾನೆ. ಅಧಿಭೂತ ಅಧಿದೈವ ಅಧಿಯಜ್ಞಗಳನ್ನು ಇನ್ನೂ ಪರಮಾತ್ಮನು ವಿಶದೀಕರಿಸಲು ಆರಂಭಿಸಿಯೇ ಇಲ್ಲ. ಸ್ವಭಾವವೆಂಬುದನ್ನೇ ಸಂಪೂರ್ಣವಾಗಿ ಅಧ್ಯಾತ್ಮ ಮುಚ್ಚ್ಯತೆ ಎಂಬುದಾಗಿ ಹೇಳುತ್ತಾ ಅದು ಬ್ರಹ್ಮಕರ್ಮಗಳಾದಾಗ ಮಾತ್ರ ಅಧ್ಯಾತ್ಮ ಮುಚ್ಚ್ಯತೆ ಎಂಬುದಾಗಿ ತಿಳಿದುಕೊಳ್ಳಬೇಕು. ಬ್ರಹ್ಮ ಸಂಬಂಧವಿಲ್ಲದೆ ಹೋದಾಗ ಅವುಗಳು ಬ್ರಹ್ಮಕರ್ಮಗಳಾಗುವುದಿಲ್ಲ. ದೇಹಭಾವವೇ ತುಂಬಿಕೊಂಡಿರುತ್ತದೆ. ದೇಹಭಾವದಿಂದ ಉಂಟಾಗುವಂತಹ ಸಾತ್ವಿಕ ಗುಣಗಳು ಅಹಂಭಾವದಲ್ಲಿಯೇ ವಿರಮಿಸುತ್ತದೆ ಎಂಬುದಾಗಿ ಪರಮಾತ್ಮನು ರಾಜಸ ಗುಣಗಳು ಮತ್ತು ತಾಮಸ ಗುಣಗಳನ್ನು ಸ್ವಭಾವಜನ್ಯವೆಂದು ವರ್ಣಿಸುತ್ತಾನೆ. 18ನೇ ಅಧ್ಯಾಯ 42, 43, 44ನೇ ಶ್ಲೋಕಗಳಲ್ಲಿ ಶೌರ್ಯಂ ತೇಜೋ ಧೃತಿರ್ದಾಕ್ಷ್ಯಂ ಯುದ್ಧೇ ಚಾಪ್ಯ ಪಲಾಯನಂ ದಾನಮೀಶ್ವರ ಭಾವಶ್ಚ ಕ್ಷತ್ರಂ ಕರ್ಮಸ್ವಭಾವಜಂ ಕೃಷಿ ಗೌರಕ್ಷ್ಯ ವಾಣಿಜ್ಯಂ ವೈಶ್ಯಕರ್ಮ ಸ್ವಭಾವಜಂ ಪರಿಚರ್ಯಾತ್ಮಕಂ ಕರ್ಮ ಶೂದ್ರಸ್ಯಾಪಿ ಸ್ವಭಾವಜಂ ಎಂಬುದಾಗಿ ನಾಲ್ಕು ವರ್ಣಾಶ್ರಮಗಳನ್ನು ಹುಟ್ಟಿನಿಂದಲೇ ಪ್ರತಿಯೊಂದು ಜೀವಕ್ಕೂ ಬರುವುದೆಂಬುದಾಗಿಯೂ ಅದಕ್ಕೆ ತಕ್ಕಂತೆ ಆಯಾಯ ಕರ್ಮಗಳಲ್ಲಿಯೇ ಪ್ರತಿಯೊಬ್ಬ ವ್ಯಕ್ತಿಯೂ ನಿರತನಾಗುತ್ತಾನೆಂಬುದಾಗಿಯೂ ಇದನ್ನೇ ಸ್ವಭಾವವೆಂಬುದಾಗಿಯೂ ಪರಮಾತ್ಮನು ವರ್ಣಿಸುತ್ತಾ
ಯಾವ ಸ್ವಭಾವವು ದೇಹದಲ್ಲಿ ಈ ನಾಲ್ಕು ವರ್ಣಗಳಿಂದ ತುಂಬಿರುವುದೋ ಅದು ಮಾನವ ಶರೀರವಾಗಿರುತ್ತದೆ. ಯಾವ ದೇಹದಲ್ಲಿ ಆಸ್ತಿಕ್ಯ ಉಂಟಾಗಿ ಬ್ರಹ್ಮಭಾವವು ಪರಬ್ರಹ್ಮಭಾವವು ಉಂಟಾಗುತ್ತದೆಯೋ, ಹುಟ್ಟಿನಿಂದಲೇ ಅಂತಹ ಸಾತ್ವಿಕ ಕರ್ಮಗಳನ್ನೇ ಮಾಡುವ ಬ್ರಹ್ಮಕರ್ಮಗಳನ್ನೇ ಮಾಡುವ ವ್ಯಕ್ತಿಯು ಅಧ್ಯಾತ್ಮ ಮುಚ್ಚ್ಯತೆ, ಅಧ್ಯಾತ್ಮ ಕರ್ಮಗಳನ್ನು ಮಾಡುವವನಾಗುತ್ತಾನೆ ಎಂಬುದಾಗಿ ಸ್ವಭಾವವನ್ನು ಬ್ರಹ್ಮ ಸ್ವಭಾವ ಎಂಬುದಾಗಿ ಸ್ವಭಾವೋ ಅಧ್ಯಾತ್ಮ ಮುಚ್ಚ್ಯತೆ ಎಂದು ಪರಮಾತ್ಮನು ದೇಹದ ವಿಷಯದಲ್ಲಿ ಪ್ರತಿಯೊಂದನ್ನು ತಿಳಿಸಿಕೊಡುತ್ತಲಿದ್ದಾನೆ. ಇದೇ ದೇಹದಲ್ಲಿಯೇ ಪರಮಾತ್ಮ ಪರಮಪುರುಷ ಎಂಬುದಾಗಿ ಪರಬ್ರಹ್ಮನೆಂಬುದಾಗಿ ಯಾರು ತಿಳಿದುಕೊಳ್ಳುತ್ತಾರೆಯೋ, ಎಲ್ಲ ಹೃದಯಗಳಲ್ಲಿಯೂ ವಾಸ ಮಾಡುತ್ತಿರುವಂತಹ ಅಂತಹ ಪರಬ್ರಹ್ಮನನ್ನು ಯಾರು ಸ್ಮರಣೆ ಮಾಡುತ್ತಾ ಬುದ್ಧಿಯೋಗವನ್ನು ಉಂಟು ಮಾಡಿಕೊಳ್ಳುತ್ತಾರೆಯೋ ಅಂತಹವರು, ಅಂತಹ ಆಧ್ಯಾತ್ಮ ಚೇತಸರು ಈ ಅಧಿಭೂತ ಅಧಿದೈವ ಎಂಬುದನ್ನು ತಿಳಿದುಕೊಳ್ಳಬಲ್ಲರು. ಅಧಿಭೂತ ಎಂದರೆ ಬ್ರಹ್ಮನಿಗಾಗಿ ಇರುವಂತಹ ಈ ದೇಹ, ಬ್ರಹ್ಮ ಪರಬ್ರಹ್ಮರು ವಾಸ ಮಾಡುವಂತಹ ಈ ದೇಹ ಎಂಬುದಾಗಿ ಯಾರು ತಿಳಿದುಕೊಳ್ಳುತ್ತಾರೋ, ಪರಬ್ರಹ್ಮನು ಈ ದೇಹವನ್ನು ಧಾರಣೆ ಮಾಡಿದ್ದಾನೆಂಬುದಾಗಿ ಯಾರು ನಡೆದುಕೊಳ್ಳುತ್ತಾರೆಯೋ, ಅಂತಹ ಪರಮಾತ್ಮ ಭಾವವನ್ನು ಹೊಂದಿರುವಂತಹ ಆಸ್ತಿಕ್ಯ ಪುರುಷರಿಗೆ, ಅಧ್ಯಾತ್ಮ ಚೇತಸರಿಗೆ ಅಧಿಭೂತಂ ಕ್ಷರೋಭಾವ, ಈ ಭೌತಿಕ ದೇಹವು ನಾಶವುಳ್ಳದ್ದು ಎಂಬುದು ಸದಾಕಾಲದಲ್ಲಿಯೂ ನೆನಪಿನಲ್ಲಿರುತ್ತದೆ. ಪುರುಷಶ್ಚ ಅಧಿದೈವತಂ, ಪುರುಷ ಆತ್ಮ ಬ್ರಹ್ಮ ಪರಮಪುರುಷ ಪರಮಾತ್ಮ ಪರಬ್ರಹ್ಮ ಎಂಬುದು ಅಧಿದೈವತಂ ಎಂದು ಸದಾಕಾಲವು ಪರಬ್ರಹ್ಮನ ಸ್ಮರಣೆಯಲ್ಲಿಯೇ ಇರುವಂಥವನಾಗುತ್ತಾನೆ. ಅಧಿಯಜ್ಞ, ಅಧಿಯಜ್ಞನು ಬೇರೆ ಅಲ್ಲಪ್ಪ, ಪರಮಪುರುಷನಾದ ಪರಮಾತ್ಮನಾದ ನಾನೇ ಅಧಿಯಜ್ಞ ನೆನೆಸಿಕೊಂಡಿದ್ದೇನೆ. ಅಧಿಯಜ್ಞನಿಗೆ ವೈಶ್ವಾನರ ಅಗ್ನಿಗೆ ಮಾಡುವ ಹೋಮದಂತೆ ಪ್ರತಿ ದಿವಸವೂ ಆಹಾರಾದಿ ಅಶನ ವಸನಾದಿ ಸಕಲ ಪಾನೀಯಗಳು ಭಕ್ಷ್ಯಭೋಜ್ಯಗಳು ಅರ್ಪಿಸಲ್ಪಡುತ್ತಿರುತ್ತದೆ. ಇದನ್ನು ಅಧಿಯಜ್ಞನಾಗಿ ನಾನೇ ಸ್ವೀಕರಿಸುತ್ತಿರುತ್ತೇನೆ ಎಂಬುದಾಗಿ ಪರಮಾತ್ಮನು ಅಧಿದೈವದ ಯೋಗಿ ಸಿದ್ಧಿಗಳನ್ನು, ಅಧಿಯಜ್ಞದ ಸರ್ವ ದ್ರವ್ಯಗಳ ಸ್ವೀಕರಣೆಯನ್ನು, ಆ ದ್ರವ್ಯಗಳು ಸಾತ್ವಿಕ ಸ್ವರೂಪದ್ದಾಗಿದ್ದರೆ ಅಧ್ಯಾತ್ಮ ಕರ್ಮಗಳಿಗೆ ಸಂಬಂಧಪಡುತ್ತದೆ, ರಾಜಸ ತಾಮಸಗಳಾಗಿದ್ದರೆ ಲೌಕಿಕ ದೇಹಕ್ಕೆ ಸಂಬಂಧಪಡುತ್ತದೆ ಎಂಬ ವಿವರಣೆಯನ್ನು ಕೊಡುತ್ತಾ, ಅಧಿಯಜ್ಞೋ ಅಹಮೇವ ಅತ್ರ, ಇಲ್ಲಿ ಪ್ರತಿ ದೇಹದಲ್ಲಿಯೂ ಅಧಿಯಜ್ಞನಾಗಿ ಇರುವುದು ನಾನೇ ಅರ್ಜುನ, ನಾನೇ ಎಂದರೆ ಕೃಷ್ಣ ಪರಮಾತ್ಮನು, ಪರಮಾತ್ಮನು ಪರಬ್ರಹ್ಮನು ಪರಮಪುರುಷನೂ ಆಗಿರುವಂತಹ ಅಧಿಯಜ್ಞನು ಯೋಗ ಸಿದ್ಧಿಗಳನ್ನು ಪಡೆದ ಕೊಡನೆಯೇ ಅಧಿದೈವವಾಗುತ್ತಾನೆ, ದೈವದಂತೆ ಆ ದೇಹದಲ್ಲಿ ಬಾಳುತ್ತಾನೆ. ಆ ಅಂತ್ಯಕಾಲದಲ್ಲಿಯೂ ಆ ದೇಹವನ್ನು ಪರಮಪುರುಷ ಪರಬ್ರಹ್ಮನನ್ನೇ ಸ್ಮರಣೆ ಮಾಡುತ್ತಾ ತ್ಯಜಿಸುತ್ತಾನೆ. ಪರಬ್ರಹ್ಮನಾಗಿ ಬ್ರಹ್ಮನಾಗಿ ತಾನಾಗಿಯೇ ತ್ಯಜಿಸುವ ದೇಹವನ್ನು ಸಾವು ಎಂದು ಪರಿಗಣಿಸುವುದಿಲ್ಲ, ತಾನಾಗಿಯೇ ತ್ಯಜಿಸುತ್ತಿದ್ದಾನೆ. ಆದರೆ ಈ ಲೋಕದಲ್ಲಿ ಪ್ರಾಣಿಗಳು ಎಲ್ಲರೂ ಈ ದೇಹವನ್ನು ತೊರೆಯಲು ಇಷ್ಟಪಡುವುದಿಲ್ಲ, ದೇಹದ ಮೋಹ ಪ್ರತಿಯೊಬ್ಬರಿಗೂ ಅಂಟಿಕೊಂಡಿರುತ್ತದೆ. ಸದಾಕಾಲದಲ್ಲಿಯೂ ದೇಹಮೋಹದಲ್ಲಿ ದೇಹಭಾವದಲ್ಲಿ ಬದುಕಿರುವ ಪ್ರತಿ ಜೀವಿಯು ಅಂತ್ಯಕಾಲದಲ್ಲಿ ಹೇಗೆ ದೇಹವನ್ನು ಮೃತ್ಯುವಶವಾಗಲಿ ಎಂದು ಬಿಟ್ಟು ಹೋಗುತ್ತಾನೆ, ದೇಹವನ್ನು ತೊರೆಯುವುದು ಹೇಗೆ ಸಾಧ್ಯವಾಗುತ್ತದೆ
ಆ ದೇಹವನ್ನು ತೊರೆಯುವ ಭಾವವನ್ನು ಹೊಂದಿದರೆ ಅದನ್ನೇ ಸ್ವಭಾವವೆಂಬುದಾಗಿ ಪರಮಾತ್ಮನು ಆ ಸ್ವಭಾವದ ಆಧಾರದ ಮೇಲೆ ನಾಲ್ಕು ವರ್ಣಗಳನ್ನು ವರ್ಣಿಸುತ್ತಿದ್ದಾನೆ. ನಾಲ್ಕು ವರ್ಣಗಳಲ್ಲಿ ಜನಿಸುವಂತಹ ದೇಹಭೃತಾಂ, ದೇಹವನ್ನು ಧರಿಸಿರುವಂತಹ, ದೇಹವನ್ನು ಹೊಂದಿರುವಂತಹ ಈ ಭೌತಿಕ ಶರೀರಗಳನ್ನು ತಾನೇ ಎಂಬುದಾಗಿ ಮೋಹಭಾವದಿಂದ ಭ್ರಮೆಗೆ ಒಳಗಾಗಿ ಬುದ್ಧಿಯಿಂದ ಅದನ್ನು ಅರಿತು ವಿಶ್ಲೇಷಣೆ ಮಾಡಿ ತಿಳಿದುಕೊಳ್ಳಲಾಗದಂತಹ ಲೌಕಿಕ ಜನಗಳು, ಪ್ರಾಣಿಗಳು ಎಲ್ಲವೂ ದೇಹಭಾವವನ್ನೇ ಹೊಂದಿದ್ದು ದೇಹವನ್ನು ಬಿಡಲಾಗದೆ ಸಾವನ್ನು ಒಪ್ಪುತ್ತಾರೆ. ತಾನಾಗಿಯೇ ದೇಹವನ್ನು ಬಿಡುವುದಕ್ಕೆ ಸಾವು ಎಂದು ಹೇಳುವುದಿಲ್ಲ, ದೇಹಾಂತರ ಪ್ರಾಪ್ತಿಯಾಗುವುದು. ಆದರೆ ಬೇರೊಂದು ಶಕ್ತಿ ಈ ದೇಹದಿಂದ ನಮ್ಮನ್ನು ಬೇರ್ಪಡಿಸಿದರೆ ಆಗ ಆ ಶಕ್ತಿಯ ವ್ಯವಸ್ಥೆಗೆ ಅನುಗುಣವಾಗಿ ಈ ದೇಹಿಯು ಸಂಚರಿಸುತ್ತಾನೆ, ಗತಿಯನ್ನು ಪಡೆದುಕೊಳ್ಳುತ್ತಾನೆ. ಈ ರೀತಿ ಸಾವನ್ನು ಅರ್ಥ ಮಾಡಿಕೊಳ್ಳಬೇಕು. ಅರ್ಜುನ, ಸಾವಿನ ವಿಷಯದಲ್ಲಿ ಕಿಂಚಿತ್ತು ಪಂಡಿತನಾದವನು ಶೋಕಿಸುವುದಿಲ್ಲ. ಕಾರಣವೇನೆಂದರೆ ಅವನಿಗೆ ಈ ದೇಹದ ಬಗ್ಗೆ ಮತ್ತು ಮೃತ್ಯುವಶವಾಗುವ ದೇಹದ ಬಗ್ಗೆ ಸಂಪೂರ್ಣ ಜ್ಞಾನವು ಸದಾಕಾಲವು ಆಸ್ತಿಕ್ಯ ಭಾವದಿಂದಲೇ ಉಂಟಾಗುತ್ತಿರುತ್ತದೆ ಎಂಬುದಾಗಿ ಪರಬ್ರಹ್ಮ, ಪರಮಪುರುಷ, ಪರಮಾತ್ಮರ ಅಸ್ತಿತ್ವವನ್ನು ಈ ದೇಹದೊಳಗೆ ಇರುವುದೆಂಬುದಾಗಿ ಪರಮಾತ್ಮನು ಸಾರಿ ಸಾರಿ ಹೇಳುತ್ತಾ ಅಂತಹ ಜ್ಞಾನವನ್ನು ಪಡೆದುಕೊಳ್ಳುವ ಮಾರ್ಗವನ್ನು ಅಧ್ಯಾತ್ಮ ಕರ್ಮಗಳ ಮಾರ್ಗವೆಂಬುದಾಗಿ ವರ್ಣಿಸುತ್ತಾ ಅಧಿಯಜ್ಞನಾಗಿ ಸರ್ವ ದೇಹಗಳಲ್ಲಿಯೂ ನಾನೇ ಇದ್ದು ಎಲ್ಲ ರೀತಿಯ ಭಕ್ಷ್ಯ ಭೋಜ್ಯಗಳನ್ನಾಗಲಿ ಆಹಾರವನ್ನಾಗಲಿ ಆಯಾಯ ಗುಣಕ್ಕೆ ತಕ್ಕಂತೆ, ಸಾತ್ವಿಕ ರಾಜಸಿಕ ತಾಮಸಿಕಕ್ಕೆ ತಕ್ಕಂತೆ ಸ್ವೀಕರಿಸುತ್ತಲಿರುತ್ತೇನೆ. ಅದು ದೇಹಕ್ಕೆ ಉಂಟಾಗುವ ಸ್ವಭಾವವನ್ನು ನಿರ್ಧರಿಸುತ್ತಿರುತ್ತದೆ. ದೇಹದಿಂದ ನಾನು ಹೊರತಾಗಿರುವುದರಿಂದ ಅರ್ಜುನ, ನನಗೆ ಯಾವ ಬಂಧನಗಳು ಇರುವುದಿಲ್ಲ, ಯಾವ ಕರ್ಮಗಳೂ ಇರುವುದಿಲ್ಲ. ಅಧಿಯಜ್ಞನಾಗಿ ಅಗ್ನಿಯಂತೆ ಪವಿತ್ರವಾಗಿ ಜ್ವಲಿಸುತ್ತಾ ಪ್ರತಿ ದೇಹದಲ್ಲಿಯೂ ಇದ್ದು ಬಿಡುತ್ತೇನೆ. ವೈಶ್ವಾನರ ನಾಮದಿಂದ ನನ್ನನ್ನು ಗುರುತಿಸುತ್ತಾರೆ ಎಂಬುದಾಗಿ ಪರಮಾತ್ಮನು ಅಧಿಭೂತ, ಅಧಿದೈವ ಮತ್ತು ಅಧಿಯಜ್ಞಗಳೆಂಬ ಪದಗಳ ಪರಿಚಯವನ್ನು ವಿಶದೀಕರಿಸಿಕೊಳ್ಳುತ್ತಿದ್ದಾನೆ ಎಂಬಲ್ಲಿಗೆ ವಿರಮಿಸೋಣ. ಶ್ರೀಕೃಷ್ಣಾರ್ಪಣಮಸ್ತು.